ಸರು ಏ ಸರು ಎದ್ದೇಳು ಸರು. ಏನ್ ಧನು? ಅಲ್ಲಿ ನೋಡು. ಯಾಕೋ ಹೀಗ್ ಮಾಡ್ದೆ? ನಂಗೊಂದ್ ಮಾತು ಹೇಳ್ದೆ ಇಲ್ಲಿ ಕರ್ಕೊಂಡ್ ಬಂದಿದ್ಯಲ್ಲ. ನಾನು ಇಲ್ಲಿ ಕರ್ಕೊಂಡ್ ಬರ್ಬೇಕು ಅಂತ ನಿಂಗೆ ಯಾಕೋ ಅನ್ನಿಸ್ತು? ನೀನವತ್ತು ನನ್ನ ಪಿಕ್ಚರ್ ಕರ್ಕೊಂಡು ಹೋಗಿದ್ದೆ, ಜ್ಞಾಪಕ ಆಯ್ತಾ ಸರು? ಅಮೃತಧಾರೆ. ಪ್ರಪಂಚದಲ್ಲಿ ಪ್ರೀತಿ ಮಾಡೋ ಪ್ರತಿಯೊಬ್ರು ಒಂದೇ ಒಂದ್ಸಾರಿ ತಾನ್ ಪ್ರೀತಿಸೋರ್ನ ಕರ್ಕೊಂಡು ತಾಜ್ ಮಹಲ್ಗೆ ಹೋಗ್ಬೇಕು, ಅದ್ರ ಮುಂದೆ ನಿಂತು ಐ ಲವ್ ಯು ಹೇಳ್ಬೇಕು ಅನ್ಕೋತಾರೆ. ಅದನ್ನ ನೋಡೋಕೆ ಪ್ರೇಮಿಗಳು ಪ್ರಪಂಚದ ಯಾವ್ಯಾವ ಮೂಲೆಯಿಂದೆಲ್ಲ ಬರ್ತಾರೆ. ನನಗಿರೋ ಒಂದೇ ಒಂದು ಆಸೆ ಏನ್ ಗೊತ್ತಾದನು? ನಾನು ಸಾಯೋದ್ರೊಳಗೆ ಒಂದೇ ಒಂದ್ಸಾರಿ ಅದನ್ನ ನೋಡ್ಬೇಕು ಕಣೋ. ನೀನವತ್ತು ಆಸೆ ಪಟ್ಟೆ ಅಲ್ವಾ, ಅದಕ್ಕೆ ಕರ್ಕೊಂಬಂದೆ. ಖುಷಿ ಆಗ್ತಿದ್ಯಾ? ಖುಷಿನಾ? ಸ್ವರ್ಗನೇ ಕೈಗೆ ಸಿಕ್ತಷ್ಟು ಸಂತೋಷ ಆಗ್ತಿದೆ ನನ್ಗೆ. ಸರಿ ನೀನ್ ಹೋಗು ಸರು. ಒತ್ತಾದ್ರೆ ಸೂರ್ಯ ನೆತ್ತಿಗೆ ಬರ್ತಾನೆ, ಬಿಸಿಲು ಜಾಸ್ತಿ ಆಯ್ತದೆ, ಕಾಲು ಸುಟ್ಟೋಯ್ತದೆ. ಆ ಉರಿಯೋ ಬಿಸಿಲಲ್ಲಿ ಜನಗಳ ಸದ್ದಲ್ಲಿ ನೀನ್ ಅಷ್ಟೊಂದು ಇಷ್ಟಪಟ್ಟಿರೋ ಈ ತಾಜ್ ಮಹಲ್ನ ಹತ್ರದಿಂದ ನೀನ್ ತೃಪ್ತಿಯಾಗಿ ನೋಡಕ್ಕಾಗಲ್ಲ. ಅದಕ್ಕೆ ಒತ್ತಾರೆನೆ ಕರ್ಕೊಂಬಂದ್ಬಿಟ್ಟಿದೀನಿ. ನಿನ್ಗೆ ಎಷ್ಟಿಷ್ಟ ಆಗುತ್ತೋ ಅಷ್ಟೊತ್ತು ನೋಡ್ಕೊಂಬಾ. ನೀನು ಬಾದನು? ನೀನ್ ನೋಡ್ಕೊಂಬಾ. ಸರಿ. ಧನು, ಹತ್ರ ನಿಂತ್ಕೊಂಡು ಇದನ್ನ ನೋಡ್ತಾ ಇದ್ರೆ ಎದೆ ಝಲ್ ಅನ್ನತ್ತೆ. ಪ್ರೀತಿಸ್ದೊಳ್ಗೋಸ್ಕರ ಇದನ್ನ ಕಟ್ಸಿದಾನೆ ಅಂದ್ರೆ ಅವನವಳನ್ನ ಎಷ್ಟು ಪ್ರೀತಿಸಿರ್ಬೇಕಲ್ಲ. ಇದನ್ನ ಇಲ್ಲೇ ಕೊಡ್ಬೇಕಂತ ತಂದಿದ್ಯಾ? ನೀನ್ ಕೊಡೋ ತನಕ ನನ್ ಕೈಲಿ ಕಾಯಕ್ಕಾಗಲ್ಲ ಕಣೋ. ಇದೆಲ್ಲ ನನ್ಗೇನಾ ಧನು? ಹಾಕೋತೀನಿ. ಬಳೆ ತುಂಬಾ ಚೆನ್ನಾಗಿದೆ ಕಣೋ. ಇದ್ರಲ್ಲಿ ಇಟ್ಟಿದ್ದೆಲ್ಲ ಹಾಕೊಂಡಿದ್ದೀನಿ, ಆದ್ರೆ ಇದನ್ನ ನಾನ್ ಕಟ್ಕೊಳಕ್ಕಾಗಲ್ಲ, ನೀನೇ ಕಟ್ಬೇಕು. ಕಟ್ಟುದನು, ಕಟ್ಟೋದಕ್ಕೆ ತಾನೇ ಇಲ್ಲಿ ಕರ್ಕೊಂಡ್ ಬಂದಿದ್ಯಾ? ಕಟ್ಟು. ಧನು, ಧನು, ನಿದ್ದೆ ಮಾಡ್ತಿದ್ಯಾ? ಎದ್ದೇಳೋ, ಎದ್ದೇಳೋ. ಧನು, ಧನು, ಮಾತಾಡ್ ಧನು. ಏನಾಯ್ತು ಧನು? ಧನು, ಎದ್ದೇಳು ಧನು.
ಧನು ಧನು ಎದ್ದೇಳು. ಏನಾಯ್ತು ಧನು? ಧನು ಧನು ನಾನ್ ಕಣು ಸರು. ಎದ್ದೇಳು, ನನ್ ಜೊತೆ ಮಾತಾಡು ಧನು. ಧನು ನನ್ಗೊಬ್ಳೆ ಭಯ ಆಗ್ತಿದೆ ಧನು. ಧನು ಧನು ಎದ್ದೇಳು, ನಿನ್ನಮ್ಮ ಅಂತಿನ ಮಾತಾಡು ಧನು. ಕಣ್ಮೆ ನಾನು ಸರು. ಧನು ನನಗ್ ನಿನ್ ಬಿಟ್ರೆ ಬೇರೆ ಯಾರು ಇಲ್ಲ ಕಣೋ. ನೀನು ಇಲ್ಲ ಅಂದ್ರೆ ನಾನು ಅನಾಥೆ ಆಗೋಗ್ತೀನಿ ಕಣೋ. ಧನು ಎದ್ದೇಳು, ಮಾತಾಡು. ಸರು, ಎಲ್ಲರೂ ಒಂದು ಹುಡುಗಿ ಮುಖ ನೋಡಿ ಅವಳ ಕಣ್ಣು ನೋಡಿ ಪ್ರೀತಿ ಶುರು ಆಯ್ತು ಅಂತಾರೆ. ಆದ್ರೆ ನನಗೆ ಪ್ರೀತಿ ಶುರುವಾಗಿದ್ದು ನಿನ್ನ ಕಾಲನ್ನು ನೋಡಿ ಸರು. ನಾನು ಅವತ್ತು ಕೊಟ್ಟಿದ್ದ ಗೋಣಿ ತಾಟು, ಒಂದಿಡೀ ಅನ್ನ ನನಗಿಷ್ಟೊಂದು ಪ್ರೀತಿ ಕೊಡುತ್ತೆ ಅಂತ ಗೊತ್ತೇ ಇರಲಿಲ್ಲ ಸರು. ಪ್ರೀತಿಸ್ತವಳ ಜೊತೆ ಜೀವನ ಪೂರ್ತಿ ಬದುಕಬೇಕು ಅಂದರೆ ಕೇಳ್ಕೊಂಬಂದಿರ್ಬೇಕಂತೆ. ನೀನು ನನ್ನನ್ನು ಪ್ರೀತಿಸಿದೆ ನನ್ನ ಪುಣ್ಯ, ಆದರೆ ಆ ಪ್ರೀತಿ ಪಡೆಯೋಷ್ಟು ಪುಣ್ಯವಂತ ನಾನಲ್ಲ ಸರು. ಮತ್ತು ಸರು, ಇವತ್ತು ನಿನ್ನ ಹುಟ್ಟದಬ್ಬ. ನಿನ್ನ ಹುಟ್ಟದಬ್ಬದ ಶುಭಾಶಯಗಳು ಸರು. ನಿನ್ನ ಹುಟ್ಟದಬ್ಬದ ದಿನನೇ ಇಲ್ಲಿ ಕರ್ಕೊಂಬಂದು ತಾಳಿ ಕಟ್ಟಿ ನಿನ್ನ ಕೈ ಹಿಡಿದು ಜೀವನ ಮಾಡಬೇಕು ಅಂದ್ಕೊಂಡೆ. ಆದರೆ ಆ ದೇವ್ರಿಗೆ ಅದು ಇಷ್ಟ ಆಗಲಿಲ್ಲ ಅನಿಸುತ್ತೆ ಸರು. ಕೊನೆಯ ತನಕ ನಿನ್ನ ಜೊತೆ ಇರಬೇಕು ಅಂತಲೇ ಬಂದೆ. ಆದರೆ ಅರ್ಧದಲ್ಲೇ ಎಲ್ಲ ಮುಗ್ದೋಯ್ತು ಸರು. ದಯವಿಟ್ಟು ನನಗೆ ಕ್ಷಮಿಸ್ಬಿಡು. ಮತ್ತೆ ನೀನು ಹುಟ್ಟೋದಬ್ಬ ಕೊಡೋಕ್ಕೆ ಅಂತ ಬಾಗಲ್ಲೇನೋ ಇಟ್ಟಿದ್ದೀನಿ. ನಿನ್ನ ದಮ್ಮಯ್ಯ ಅಂತೀನಿ, ಅದನ್ನು ತೊಗೊಂಬಿಡು ಸರು. ನೀವೇನು ತಪ್ಪು ತಿಳ್ಕೊಳಲ್ಲ ಅಂದ್ರೆ ಒಂದ್ ಮಾತು ಹೇಳ. ಈ ಕಾಲ್ಗೆ ಈ ಚಪ್ಪಲಿ ಅಲ್ಲ ಮೇಡಮ್. ಈ ಕಾಲಿಗೆ ಚಪ್ಪಲಿ ಚೆನ್ನಾಗಿದೆ. ಈ ಕಾಲಿಗೆ ಚಪ್ಪಲಿ ತುಂಬಾ ಚೆನ್ನಾಗಿದೆ ಧನು. ಧನು ನೋಡು, ಈ ಕಾಲಿಗೆ ಚಪ್ಪಲಿ ಚೆನ್ನಾಗಿದೆ. ಧನು ಎದ್ದೇಳು, ನಿಜವಾಗ್ಲೂ ಈ ಕಾಲಿಗೆ ಚಪ್ಪಲಿ ಚೆನ್ನಾಗಿದೆ ಕಣೋ. ಧನು ಎದ್ದೇಳು, ಒಂದೇ ಒಂದ್ಸಲ ಈ ಕಾಲಿಗೆ ಚಪ್ಪಲಿ ಚೆನ್ನಾಗಿದೆ ಅಂತ ಒಂದೇ ಒಂದ್ಸಲ ಹೇಳು. ಧನು ಎದ್ದೇಳು. ಧನು ಒಂದೇ ಒಂದ್ಸಲ ಈ ಕಾಲಿಗೆ ಚಪ್ಪಲಿ ಚೆನ್ನಾಗಿದೆ ಅಂತ ಹೇಳು. ಧನು ಹೇಳು, ಒಂದೇ ಒಂದ್ಸಲ ಈ ಕಾಲಿಗೆ ಚಪ್ಪಲಿ ಚೆನ್ನಾಗಿದೆ ಅಂತ ಹೇಳು ಧನು. ಧನು ಒಂದೇ ಒಂದ್ಸಲ ಹೇಳು, ಈ ಕಾಲಿಗೆ ಚಪ್ಪಲಿ ಚೆನ್ನಾಗಿದೆ ಅಂತ ಒಂದೇ ಒಂದ್ಸಲ ಹೇಳು ಧನು. ಅಂಬಾರಿ ಮೇಲೆ ಹಕ್ಕಿಗಳ ಪಯಣ